Audio Jungle. ನಮಸ್ಕಾರ ವೀಕ್ಷಕರೇ, ಜನನಾಯಕ ಪುಟ್ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಒಂದು ಸ್ವಾಮಿ ಸರ್, ಇಡೀ ಊರಿಗೆ ಗೊತ್ತಿದೆ ವಿಷಯ. ಇವಾಗ ಹಿಂದೆ 5-6 ವರ್ಷದಿಂದನೇ ದೊಡ್ಡ ಗಲಾಟೆನೇ ಆಗಿದೆ. ಆ ಗಲಾಟೆ ಒಳಗೆ ಬಡದಾಟ ಕೂಡ ಆಗಲಿಕ್ಕೆ ಕೂಡ ಇತ್ತು. ಅಂಥ ಟೈಮ್ನಾಗ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ. ನಾವು ಹೆಚ್ಚಿಗೆ ಮಾತಾಡಬೇಕಂದ್ರೆ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ. ಆ ಡಾಕ್ಯುಮೆಂಟ್ಸ್ ಎಲ್ಲಿದಾವೆ ಅಂಬೋದು ನಮಗೆ ಗೊತ್ತಿಲ್ಲ. ಹಂಗಾಗಿ ನಾವು ಎಲ್ಲಿ ಕೇಳಬೇಕು ಎಲ್ಲ ಕೇಳಿದ್ವಿ, ಯು ಆಫೀಸಿಗೆ ಕೇಳಿದ್ವಿ. ನಮಗೆ ಇಲ್ಲ, ನೀವು ಅದು ಎಲ್ಲೇನ ಇರಲಿ ಜಾಗ, ನೀವು ಸರ್ಕಾರದ ಜಾಗ ಅಂತೇಳಿ ನಮಗೆ ಜಾಗ ಮಾಡಿಕೊಡ್ರಿ ಅಂತ ಕೇಳಿದ್ವಿ. ಗಮನ ಕೊಟ್ಟಿದ್ದೀವಿ, ಅವರು ಆದರೂ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಸಾರ್ವಜನಿಕರು ಅಕ್ಕಪಕ್ಕ ಇರ್ತಕ್ಕಂಥ ಜಾಗ ಎಲ್ಲಾದರೂ ಇದ್ದರೆ ತೋರಿಸ್ರಿ, ನಾವು ಕೊಡಿಸ್ತೀವಿ ಅಂತ ಎಮ್ ಎಲ್ ಎರು ಕೂಡ ಹೇಳಿದ್ದಾರೆ ನಿಮ್ಗೆ ಶಾಸಕರು. ಆದರೂ ಇಲ್ಲಿ ಅಕ್ಕಪಕ್ಕಕ್ಕೆ ಯಾರು ಜಾಗ ಕೊಡೋರಿಲ್ಲ. ಹಂಗಾಗಿ ಇದ್ದಿದ್ದರಾಗೆ ಶಾಲೆ ನಡೀತಾ ಇದೆ ಸರ್, ಗ್ರೌಂಡ್ ಇಲ್ಲ, ಅದೇ ತೊಂದರೆ ಆಗೈತೆ. ಇವಾಗ ಮಕ್ಕಳೆಲ್ಲ ಕೇಳ್ತಾ ಇರೋದೇ ಮೇನ್ ಗ್ರೌಂಡ್ ಬೇಕು, ಆಟ ಆಡೋಕ್ಕೆ ಇದಿಲ್ಲ. ಇವಾಗ ಇನ್ನೂ ಜಾಸ್ತಿ ಬೆಳೆದಂಗೆಲ್ಲ ಕೊಠಡಿಗಳು ಹೆಚ್ಚಿಗೆ ಮಾಡ್ಬೋದಂತ ಅದಕ್ಕೋಸ್ಕರ ನಾವು ಶಾಸಕರ ಗಮನಕ್ಕೂ ಹಾಕಿದ್ದೀವಿ ಸರ್, ತಾಲೂಕು ಆಫೀಸಿಗೂ ಅರ್ಜಿ ಕೊಟ್ಟಿದ್ದೀವಿ. ಅದು ಇಲ್ಲ, ಏನು ಕೆಲಸವಾಗಿಲ್ಲ ಸರ್. ಈ ಒಂದು ಶಾಲೆ ವಿಚಾರವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಶಾಲೆ ಇವಾಗ ಮೊದಲೆಲ್ಲ ಚಿಕ್ಕದಿತ್ತು, ಆಮೇಲೆ ಡೆಮೊಲೇಷನ್ ಮಾಡಿ ಮತ್ತೆ ಒಂದು 4 ಕೊಠಡಿಗಳು ಮಾಡಿದ್ದಾರೆ. ಇವಾಗ ಮತ್ತೆ ಬೆಳೀತಾ ಬೆಳೀತಾ ಮಕ್ಕಳು ಎಲ್ಲ ತುಂಬ ಜಾಸ್ತಿ ಆಗ್ತಾ ಇದೆ. ಆ ಜಾಸ್ತಿ ಆಗ್ತಾ ಇದೆ ಮತ್ತೆ ಇವಾಗ ಮತ್ತೆ ನಾವು ಶಾಲೆಯನ್ನು ಮತ್ತೆ ಬೆಳೆಸ್ಬೇಕು. ಬೆಳೆಸೋಕ್ಕೋಸ್ಕರ ನಾವು ನಿಮ್ಮ ಮುಖಾಂತರ ನಾವೊಂದು ಪಂಚಾಯತಿ ಮೆಂಬರ್ಸಿಗೆ, ಪಿ ಡಿ ಓಗೆ ಹಾಗೂ ಸ್ಥಳೀಯ ಶಾಸಕರಿಗೆ, ನಿಮ್ಮ ಶಿಕ್ಷಣ ಅಧಿಕಾರಿಗಳಿಗೆ ಎಲ್ಲರಿಗೂ ನಮ್ಮ ಮೀಡಿಯಾ ಮುಖಾಂತರ ನಮ್ಮ ಮನವಿ ಏನಂತ ಅಂದರೆ, ಈ ಶಾಲೆಗೆ ಆಟ ಆಡೋದಕ್ಕೆ ಮೈದಾನ ಇಲ್ಲ, ಕೊಠಡಿ ಇಲ್ಲ, ಪಾಠ ಕೇಳೋದಕ್ಕೆ ಕೊಠಡಿ ಇಲ್ಲ. ಇವು ಎರಡನ್ನೂ ನಮಗೆ ಸೌಲಭ್ಯವನ್ನು ಒದಗಿಸಿಕೊಟ್ರೆ ಮುಂದಿನ ಜನ್ರೇಷನಿಗೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಈ ಮುಖಾಂತರ ನಮ್ಮ ಮನವಿ. ತಾವು ಎಷ್ಟು ವರ್ಷ ಆಯ್ತು ಸರ್ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಿ? 1.5 ವರ್ಷ ಆಯ್ತು. ಏನೇನು ನಿಮ್ಮ ಎಸ್ ಡಿ ಎಮ್ ಸಿ ಕಡೆಯಿಂದ ಏನೇನಾಗಿದೆ ಈ ಶಾಲೆಗೆ? ಎಸ್ ಡಿ ಎಮ್ ಸಿ ಕಡೆಗೆ ನಾವು ಏನಾಗಿಲ್ಲ ಸರ್, ಒಂದೇ ಒಂದು ಪ್ರೋಗ್ರಾಮ್ ನಡೆಸಿದ್ದೀವಿ, ಅದು ಪ್ರತಿಭಾ ಕಾರಂಜಿ, ಅದು ಬಿಟ್ಟರೆ ಮತ್ತೆ ಯಾವುದು ಪ್ರೋಗ್ರಾಮ್ ಏನು ನಡೆಸಿಲ್ಲ ಸರ್. ನಮ್ಮ ಪ್ರಾಥಮಿಕ ಶಾಲೆ ಕನ್ನಡ ದೌಲತ್ಪುರ್ ಸರ್, ಅಲ್ಲಿ ಸ್ವಇಚ್ಛೆಯಿಂದ ಇಷ್ಟು ಒಂದು 7-8 ತಿಂಗಳಿಂದ ನಾನು ಕಂಪ್ಯೂಟರ್ಗೆ ಹೇಳ್ಕೊಡ್ತಾ ಇದ್ದೀನಿ ಸರ್. ನನಗೆ ಸ್ಕೂಲ್ ಕಡೆಯಿಂದ ಆಗಲಿ, ಎಮ್ ಎಲ್ ಆಫೀಸ್ ಕಡೆಯಿಂದ ಆಗಲಿ, ಪಂಚಾಯತ್ ಕಡೆಯಿಂದ ಆಗಲಿ, ಯಾವುದೇ ಕಡೆಯಿಂದ ನನಗೆ ಆದಾಯ ಇಲ್ಲ ಸರ್. ಹಂಗಾಗಿ ಇವತ್ತು ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾದಂಥ ಇವರು ಸಾರ್ಗಳಲ್ಲಿ ಕಂಪ್ಯೂಟರ್ ಹೇಳ್ಕೊಡ್ತಾರೆ ಸರ್. 4, 5, 6, 7 ಕ್ಲಾಸಿಗೆ ಹೇಳ್ಕೊಡ್ತಾರೆ ಸರ್ ಅವಳು. ಈಗೊಂದು 7-8 ತಿಂಗಳಾಯ್ತು ಸರ್ ಫ್ರೀ ಹೇಳ್ಕೊಡ್ತಾ ಇದ್ದಾಳೆ. ಸೊ ನನಗೆ ಗೊತ್ತಿದ್ದಂಗೆ ಅವಳು ನನಗೆ ತಂಗಿ ಆಗ್ಬೇಕು ಸರ್. ಬಟ್ ಈಗ ಅವ್ರ ಮನೆ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ ಸರ್, ಯಾಕಂದರೆ ಅವ್ರ ಅಪ್ಪ ಒಬ್ಬರೇ ದುಡಿಯೋದು. ಸೊ ತಮ್ಮ ಓದ್ತಾ ಇದ್ದಾನೆ, ಅಮ್ಮ ಮನೇಲೇ ಇರ್ತಾರೆ. ಸೊ ಇವಳು ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾಳೆ. ಯಾವುದೋ ಒಂದು ನಮ್ಮ ಸ್ಕೂಲಲ್ಲೇ ಒಂದು ಕಂಪ್ಯೂಟರ್ ಟೀಚರಾಗಿ ಕೊಟ್ಟರೆ ಅವಳಿಗೆ ತುಂಬ ಹೆಲ್ಪ್ ಆಗುತ್ತೆ ಸರ್. ಯಾಕಂದರೆ ಒಬ್ಬರೇ ದುಡಿಯೋದು, 4 ಜನ ತಿನ್ನೋದಂದರೆ ಕಷ್ಟ ಆಗುತ್ತೆ ಸರ್ ಜೀವನ. ಸೊ ನಿಮ್ಮ ಕಡೆಯಿಂದ ಆಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ಕಡೆಯಿಂದ ಆಗಿರ್ಬೋದು, ಸೊ ಅವಳಿಗೆ ಏನಾದರೂ ಸ್ವಲ್ಪ ಧನ ಸಹಾಯ ಮಾಡಿದರೆ ಬಹಳ ಹೆಲ್ಪ್ ಆಗುತ್ತೆ ಸರ್. ಇಂಥವ್ರು ಕಂಡ್ರೆ ಯಾವ ರೀತಿ ಅನಿಸ್ತದೆ ಆಗಿನ ಅವರಿಗೆ? ಏನು ನಮ್ಮ ಕಡೆಯಿಂದ ಏನು ಸಹಾಯ ಆಗುತ್ತೆ ಅದನ್ನು ಮಾಡಬೇಕು. ಆದರೆ ನಮ್ಮ ಕಡೆಯಿಂದ ಆಗಲಿಲ್ಲ ಅಂದರೆ ನಾವು ಯಾವುದಾದ್ರೂ ಸಂಘ ಸಂಸ್ಥೆ ಮುಖಾಂತರ ಇಲ್ಲ ಯಾವುದಾದ್ರೂ ಕಂಪ್ನಿಗೆ ಅವರಿಗೆ ಏನಾದರೂ ವ್ಯವಸ್ಥೆ ಮಾಡಿ ಅವ್ರನ್ನ ಅವರು ಶಿಕ್ಷಕರಿಗೆ ಏನು ಕೊಡಿಸ್ಬೇಕು ಅದನ್ನು ಕೊಡಿಸ್ಲೇಬೇಕು. ನಿಮಗೆ ಈ ಒಂದು ಎಲ್ಲ ಫ್ರೆಂಡ್ಸ್ ಎಲ್ಲ ಈ ಥರ ಹೇಳಿದಾಗ ನಿಮ್ಗೇನು ಅನಿಸ್ಲಿಲ್ವಾ ಇದು? ಈ ಹುದ್ದೆ ಬಂದು ಒಂದು ಲಾಭಕ್ಕೋಸ್ಕರ ಹುದ್ದೆ ಅಲ್ಲ ಸರ್, ಇದು ಲಾಭನೇ ಮಾಡಬೇಕೆಂಬ ಹುದ್ದೆ ಅಲ್ಲ ಸರ್, ಇದು ಶಿಕ್ಷಣಕ್ಕೋಸ್ಕರ ಮಕ್ಕಳಿಗೆ ಏನೋ ಒಂದು ಇದರಲ್ಲಿ ಪೋಷಕರಿಗೋಸ್ಕರ ಆಮೇಲೆ ಶಾಲೆಗೆ ಏನಾದರೂ ಮಾಡಲೇಬೇಕು ಅನ್ನೋ ಇದಕ್ಕೆ ನಾವು ಅಧ್ಯಕ್ಷರ. ಇದಕ್ಕೆ ಈ ಹುದ್ದೆಯಲ್ಲಿ ಹಣ ಮಾಡ್ಬೇಕೆಂಬ ಇದರಲ್ಲಿ ಇಲ್ಲ ಸರ್, ಇದು ಇಲ್ಲ. ನಾವು ಕೂಡ ಆ ರೀತಿ ಭಾವನೆ ಮಾಡ್ಕೋಬಾರ್ದು ಅಲ್ಲ ಸರ್. ಇದರಲ್ಲಿ ಕೈಲಿ ಹಾಕೋದು ಕೈಲಿದ್ದ ನಾವು ದುಡ್ಡೆ ಹಾಕೋ ಪರಿಸ್ಥಿತಿನೇ ಇಲ್ಲ.
ಅದು ಪ್ರತಿಭಾ ಕಾರಂಜಿಗೆ ಅವ ನಮಗೆ ಒಂದು ಸ್ವಲ್ಪ ಏನೋ ಒಂದು ಹೇಳ್ಕೇಳ್ಕೊಂಡ್ರದ ಅದನ್ನ ಸಹಾಯ ಮಾಡಿದೆ, ಅದನ್ನ ಮುಗೀತು ಸರ್. ಅದನ್ನ ಮಾಡೋದಿತ್ತು ನಮ್ಮ ಕರ್ತವ್ಯ, ನಾವು ಅಧ್ಯಕ್ಷರಾಗಿ ನಾವು ಏನ್ ಮಾಡ್ಬೇಕು ಅದನ್ನ ಮಾಡಿದೀವಿ. ಅದನ್ನ ಬಿಟ್ರೆ ನಮಗೆ ಮತ್ತೆ ಇನ್ನ ಏನೋ ಏನಾದರೂ ಬಂದರೆ ಅದನ್ನ ನಾವು ಮಾಡ್ತೀವಿ, ಅದನ್ನ ಮುಂದೆ ಕೂಡ ನಿಭಾಯಿಸ್ತೀವಿ. ಎಷ್ಟೋ ಮಕ್ಕಳು ನಾನು ಮಾತಾಡಿಸಿದಾಗ ಭಾಳಷ್ಟು ಉತ್ತಮವಾಗಿ ನಮಗೆ ಆನ್ಸರ್ ಕೊಟ್ಟರು. ನನಗೆ ಅನಿಸ್ತು ಎಲ್ಲೇ ಒಂದು ಕಡೆ ಈ ಒಂದು ಪ್ರಥಮ ಬಹುಮಾನ ದ್ವಿತೀಯ ಬಹುಮಾನ ಎಸ್ಟಿಎಂಸಿ ಕಡೆಯಿಂದ ಮಕ್ಕಳಿಗೆ ಏನೊಂದಿಷ್ಟು ಪೆನ್ ಕೊಟ್ಟರೆ, ಒಂದು ಪುಸ್ತಕ ಕೊಟ್ಟರೆ ಅವ್ರಿಗೊಂದಿಷ್ಟು ಉತ್ಸಾಹ ಆಗುತ್ತೆ. ಈ ಒಂದು ಕಾರ್ಯಕ್ರಮ ತಾವೇನಾದರೂ ಮಾಡಿದ್ರೆ ಅಥವಾ ಮುಂದೆ ಮಾಡ್ಬೇಕು ಅನ್ಕೊಂಡಿದ್ರೆ? ಇಲ್ಲ ಸರ್, ಮಾಡಿಲ್ಲ, ಮುಂದೆ ಮಾಡಬೇಕು ಸರ್. ಇವಾಗ ಈ ವರ್ಷ ನಾವು ಪ್ರತಿಭಾ ಕಾರಂಜಿಗೆ ಮಾಡಿದ್ದೀವಿ, ಅದರಲ್ಲೇ ಸ್ವಲ್ಪ ಭಾಗವಹಿಸಿದೆ. ಆಮೇಲೆ ಮುಂದಿನ ವರ್ಷ ಏನಾದರೂ ನಮಗೆ ಆಟ ಆಡೋದಕ್ಕೆ ಮೈದಾನ ಇಲ್ಲ, ಪ್ಲಸ್ ಪಾಯಿಂಟ್. ಆಟ ಆಡೋದಕ್ಕೆ ಮೈದಾನ ಇದ್ದರೆ ಹುಡುಗರಿಗೆ ಸ್ವಲ್ಪ ದೈಹಿಕ ಶಿಕ್ಷಣದಿಂದ ಮುಂದೆ ಬೆಳೀತಾರೆ. ಅವರಿಗೆ ನಾವು ಪ್ರೋತ್ಸಾಹ ಕೊಟ್ಟು ಪ್ರಶಸ್ತಿಗಳನ್ನು ಕೊಟ್ಟು ನಾವು ಬೆಳೆಸ್ಬೇಕು ಅವರಿಗೆ. ಇವಾಗ ಅಲ್ಲೇ ಆಟ ಆಡೋಕ್ಕೆ ಮೈದಾನ ಇಲ್ಲ ಅಂದರೆ ನಾವು ಎಲ್ಲಿಂದ ನಾವು ಮಕ್ಕಳನ್ನು ಬೆಳೆಸ್ಬೇಕು ಹೇಳಿ ಸರ್? ನೀವು ಯಾವ್ಯಾವ ಇಲಾಖೆಗೆ ಗಮನ ತಂದಿದ್ರಿ ಈ ವಿಷಯ ಶಾಲೆಯ ಬಗ್ಗೆ? ಶಾಲೆ ವಿಷಯ ಬಗ್ಗೆ ನಾವು ಪಿಡಿಯೋ ಮಾತ್ರ ನಾವು ಗಮನಕ್ಕೆ ತಂದಿದ್ದೀನಿ ಸರ್, ಅದು ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ. ಯಾರು ಗಮನ ತಂದಿಲ್ಲ ಏನು ಬಂತು ಪಿಡಿಯೋದ ಆನ್ಸರ್? ಪಿಡಿಯೋ ಇಲ್ಲಪ್ಪ, ಅವರು ಏನಾದರೂ ವ್ಯವಸ್ಥೆ ಮಾಡ್ರಂದ್ರೆ ಅಂತೇಳಿ ಭರವಸೆ ಕೊಟ್ಟಿದ್ರು, ಅದನ್ನು ಬಿಟ್ಟರೆ ಮತ್ತೆ ಏನಿಲ್ಲ. ಯಾಕಂದರೆ ಇವಾಗ ನಾವು ನಮ್ಮ ಎಸ್ ಡಿ ಎಮ್ ಸಿ ಮೆಂಬರ್ಸ್ ಎಲ್ಲ ಸೇರಿ ಕನ್ನಡ ಶಾಲೆ ಎಸ್ ಡಿ ಎಮ್ ಸಿ ಮೆಂಬರ್ಸಿಗೆ ಸ್ವಲ್ಪ ಮಾತಾಡ್ಕೊಂಡು ನಾವು ಎಮ್ ಎಲ್ ಎ ಹತ್ರ ಹೋಗ್ಬೇಕು ಅಂತೇಳಿ ಮಾತಾಡಿದ್ದೀವಿ. ಅವರು ಸ್ವಲ್ಪ ಅವ್ರ ಕೂಡಗೆ ಬಿಡುವು ಕೊಡ್ತಾ ಇಲ್ಲ, ಹಂಗಾಗಿ ನಾವು ಕೂಡ ಸ್ವಲ್ಪ ನಮಗೆ ಕೂಡ ಬಿಡುವಿಲ್ಲ. ಹೆಂಗ ಅಲ್ಲ, ಶಾಲೆ ಬಗ್ಗೆ ಆಸಕ್ತಿ ಇದೆ ಸರ್, ಶಾಲೆ ಬಗ್ಗೆ ಆಸಕ್ತಿ ಇಲ್ಲ ಅಂಬೋದಲ್ಲ, ಶಾಲೆ ಶಿಕ್ಷಣ ಮಕ್ಕಳು ಅದ್ರ ಬಗ್ಗೆ ಆಸಕ್ತಿ ಇದೆ ಅಂದ್ರೆ ಇದು ಇನ್ಲ ಕಥಾನೆ ನೆನ್ಸ್ಕೊಂಡು ಅದನ್ನ ಅವರು ಅಂದ್ರೆ ನೀವು ಇಲ್ಲಿ ಏನ್ ತೋರಿಸುತ್ತಂದ್ರೆ ನೀವು ಯಾರು ಪ್ರಯತ್ನವೇ ಮಾಡಿಲ್ಲ, ಯಾರು ಪ್ರಯತ್ನ ಮಾಡಿಲ್ಲ, ಯಾರು ತಲೆ ಕೆಡಿಸಿಕೊಳ್ಳಲ್ಲ ಅಂತ ಇಲ್ಲಿ ಮಂದಟ್ಟೆ. ಇದು ಒಂದೇ ಸ್ಕೂಲ್ ಅಲ್ಲ ಸರ್, ಆ ಎರಡು ಸ್ಕೂಲು. ಅವಾಗ ಅವ್ರು ಮಾಡ್ಕೊಂಡಾಗ ಹಿಂದ್ಗಡೆ ಅವ್ರು ಹಿಂದಿನವ್ರು ಬಂದ್ರಲ್ಲ ಸರ್, ಅವ್ರು ಬಂದಾಗ ಅದನ್ನ ಕಂಪೇರ್ ಮಾಡ್ಬೇಕಾಗಿತ್ತು. ಇದು ಶಾಲೆ ಹೊಲ, ಇದು ಶಾಲೆಗೆ ಬಿಟ್ಟಂತ ಹೊಲನ ನೀವು ಹೇಗೆ ಇದು ಮಾಡ್ಕೊಂಡ್ರಿ ಅಂತೇಳಿ ಅದನ್ನ ಕೇಳಬೇಕಾಯ್ತು. ಪಂಚಾಯತಿ ರಾಜ ಕುಂದರ್ಸಿ ಅದನ್ನ ಕೇಳಬೇಕಾಯ್ತು, ಅವ್ರಿಗೂ ಕೇಳಿಲ್ಲ ಸರ್. ಮುಂದಿನ ನಿಲುವು ಏನು ಸರ್ ಈಗ ನಿಮ್ದು ಸರ್? ಇನ್ನ ಮುಂದೆ ಹೋರಾಟ ಮಾಡಬೇಕು, ಅದು ಮುಂದೆ ಹರಿಸ್ಬೇಕಂಬದೇ ನಮ್ಮ ಗುರಿ. ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.